ಮೈಸೂರಿನ ಲಷ್ಕರ್ ಮೊಹಲಾದ ಸೇಂಟ್ ಫಿಲಮಿನಾ ಚರ್ಚ್ನಲ್ಲಿ ಗುರುವಾರ ರಾತ್ರಿಯಿಂದಲೇ ಸಡಗರ ಸಂಭ್ರಮದಿಂದ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಲಾಯಿತು. ಕ್ರೈಸ್ತ ಧರ್ಮೀಯರು ಬಾಲಯೇಸುವಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಸಲ್ಲಿಸಿದರು. ವಿವಿಧ ಬಡಾವಣೆಗಳಿಂದ ಆಗಮಿಸಿದ ಕ್ರೈಸ್ತ ಸಮುದಾಯದವರು ಕರೋಲ್ ಗೀತೆಗಳನ್ನು ಹಾಡುವ ಮೂಲಕ ಯೇಸುವಿನ ಗುಣಗಾನ ಮಾಡಿದರು. ಚರ್ಚಿನ ಆವರಣದಲ್ಲಿ ಕ್ರಿಸ್ಮಸ್ ಸಂಭ್ರಮ ಮನೆ ಮಾಡಿತು. ಪ್ರತಿ ವರ್ಷ ರಾತ್ರಿ 12 ಗಂಟೆಗೆ ಗೋಧಲಿ ಪೂಜೆ ನೆರವೇರುತ್ತಿತ್ತು. ಆದರೆ ಈ ಬಾರಿ ರಾಜ್ಯ ಸರ್ಕಾರದ ಕರ್ಫ್ಯೂ ಆದೇಶ ಜಾರಿಗೊಳಿಸಿದ ಹಿನ್ನೆಲೆ ರಾತ್ರಿ 7 ಗಂಟೆಗೆ ಗೋಧಲಿ ಪೂಜೆಯನ್ನು ನೆರವೇರಿಸಲಾಯಿತು. ಬಾಲಯೇಸುವಿನ ಮೂರ್ತಿಯನ್ನು ಗೋಧಲಿಯಲ್ಲಿ ಸ್ಥಾಪಿಸಿ ದೀಪ ಬೆಳಗಿಸಿ ಪೂಜೆ ಸಲ್ಲಿಸಲಾಯಿತು. ಅದೇನೆಂದರೆ ದೇವರು ನಿಮ್ಮನ್ನು ನೀವೆಲ್ಲ ಸದ್ದುದ್ದೇಶಗಳನ್ನ ಆಶೀರ್ವದಿಸಲಿ. ನಿಮ್ಮ ಅವಶ್ಯಕತೆಗಳಿಗೆ ಅಗತ್ಯಗಳನ್ನ ದೇವರು ಪೂರೈಸಿಕೊಡಲಿ. ಈ ನಮ್ಮ ನಾಡನ್ನು, ನಾಡಿನ ಎಲ್ಲ ಜನತೆಯನ್ನು ದೇವರು ಹೇರಳವಾಗಿ ಆಶೀರ್ವದಿಸಲಿ. ನಮ್ಮಲ್ಲಿ ಶಾಂತಿ ಸಾಮರಸ್ಯವು ಯಾವತ್ತೂ ಇರಲಿ. ಐಕ್ಯತೆಯು, ಪ್ರೀತಿಯು, ದಯೆ, ಕರುಣೆಯೆಂಬ ಸದ್ಗುಣಗಳು ನಮ್ಮ ಹೃದಯಗಳಲ್ಲೂ ನಮ್ಮ ಜೀವನದಲ್ಲೂ ಯಾವತ್ತೂ ಪ್ರಕಾಶಿಸಲಿ. ಇದೇ ನಮ್ಮ ಪೂಜೆಯಲ್ಲಿ ವಿಶೇಷ ಉದ್ದೇಶ ಹಾಗೂ ಅಭಿಪ್ರಾಯ. ಪ್ರಿಯರೇ, ದೇವರು ಪ್ರೀತಿಯೇ ದೇವರು. ಇದನ್ನು ನಾವು ಸಂತ ಯೋಹಾನನು ಬರೆದಂತಹ ಸುವರ್ಣ ಪತ್ರಿಕೆಯಲ್ಲಿ ನಾವು
ದೇವಪುತ್ರ ಪ್ರಭು ಯೇಸು ಕ್ರಿಸ್ತನನ್ನು ವಿಶ್ವಾಸಿಸುತ್ತೇನೆ. ಇವರು ದೇವರಿಂದ ದೇವರು ಜನಿಸಿಯೂ ಸೃಷ್ಟಿಯಾಗಿ ಇತರ ಸ್ವಭಾವಿಯಾಗಿದ್ದರು. ಇವರ ಮುಖಾಂತರವೇ ಸರ್ವವು ಆದುದರಿಂದ ನಾವು ನಿಮ್ಮ ಸೇವೆಯನ್ನು ಮತ್ತಷ್ಟು ಗೌರವದಿಂದ ಮಾಡುವುದಾಗಿ ನಮ್ಮ ಪ್ರಭು ಯೇಸು ಕ್ರಿಸ್ತನ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭು ನಿಮ್ಮೊಡನೆ ಇರಲಿ. ಅವರಲ್ಲಿ ಗುರುತಿಸುವ ನಾವು ಅದೃಶ್ಯವಾದ ಪ್ರಭು ಪ್ರೀತಿಸಲು ಅವರ ಮುಖಾಂತರ ಆಕರ್ಷಕರಾಗುವಂತೆ ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸಿ ತಮ್ಮ ಶಿಷ್ಯರಿಗೆ ಕೊಡುವುದಾಗಿ ತೆಗೆದುಕೊಳ್ಳಿ ಮತ್ತು ಇದರಿಂದ ನೀವೆಲ್ಲರೂ ಪಾನ ಮಾಡಿರಿ. ಏಕೆಂದರೆ ಇದು ಹೊಸ ಸಕಲ ಯಾಜಕರಿಗೆ ಅದನ್ನು ಪ್ರೀತಿಯ ಪರಿಗಣನೆಗೆ ನಿರೀಕ್ಷೆಯಲ್ಲಿ ಶ್ರಮಿಸುತ್ತಿರುವ ನಮ್ಮ ಸಹೋದರ ಸಹೋದರಿಯರನ್ನು ನಿಮ್ಮ ದೈವಿಕ ಮೃತರಾದ ಎಲ್ಲರನ್ನು ಸ್ಮರಿಸಿಕೊಳ್ಳಿ. ಅವರನ್ನು ನಿಮ್ಮ ಸಮರ್ಪದ ಪ್ರಭೆಗೆ ಬರಮಾಡಿರಿ. ನಮ್ಮ ಮೇಲೂ ದಯವಿರಿ. ದೇವವಾದ ಪೂಜ್ಯ ಕನ್ಯಾಮರಿಯವರೊಂದಿಗೂ ಆಕೆಯ ಪತಿ ಸಂತ ಜೋಸೆಫ್ ಅವರೊಂದಿಗೂ ಪುನೀತ ಪ್ರೇಷಕರೊಂದಿಗೂ ಎಲ್ಲ ಕಾಲಗಳಲ್ಲಿ ನಿಮ್ಮ ಮೆಚ್ಚುಗೆಗೆ ಪಾತ್ರರಾದ ಸಕಲ ಸಂತರೊಂದಿಗೂ ನಾವು ನಿತ್ಯ ಜೀವನದಲ್ಲಿ ಸಹಭಾಗಿಗಳಾಗಿ ನಿಮ್ಮನ್ನು ಸ್ತುತಿಸಿ ಮಹಿಮೆಪಡಿಸುವಂತೆ ನಿಮ್ಮ
ತಗೊಂಡ್ಬಿಟ್ಟಿದ್ರು. ಯಾರು ದೇವಿ ವಾರ ಯೇಸು ಇವೆಲ್ಲರನ್ನ ಆಶೀರ್ವದಿಸಲಿ. ಈ ರಾತ್ರಿಯ ಈ ಸಂಜೆಯ ಬಲಿಪೂಜೆಯನ್ನು ನಮಗಾಗಿ ಅರ್ಪಿಸಿ ಪ್ರಾರ್ಥಿಸಿ ಪ್ರಭು ಕ್ರಿಸ್ತನ ಸುಂದರವಾದ ಸಂದೇಶವನ್ನು ಸಾರಿ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದ